ನಮಸ್ತೆ. ಇವತ್ತಿನ ವಿಷಯ ನೆಗಡಿ. ಈ ನೀರ್ ನಂಗೆ ಸುರಿಯುತ್ತಲ್ಲ, ಇದು ಮತ್ತೆ ಪ್ರತಿದಿನ ಬೆಳಗ್ಗೆ ಸೀನ್ ಇರುತ್ತೆ. ಈ ಸೀನ್ ಬರೋದಕ್ಕೆ ಮತ್ತೆ ನೀರ್ ನಂಗೆ ಮೂಗ್ನಲ್ಲಿ ನೆಗಡಿ ಆಗುತ್ತಲ್ಲ, ಅದಕ್ಕೆ ಏನ್ ಮಾಡ್ಬೇಕು? ಮತ್ತೆ ನೋಸ್ ಬ್ಲಾಕ್ ಆಗುತ್ತಲ್ಲ, ಅವಾಗ ಏನ್ ಮಾಡ್ಬೇಕು? ನೋಸ್ ಬ್ಲಾಕಿಗೆ ನೀವು ಮನೆಯಲ್ಲೇ ಏನ್ ಮಾಡಬಹುದು ಅಂದ್ರೆ, ಈ ನೀರಿಗೆ ಉಪ್ಪನ್ನ ಬೆರೆಸಿ, ಬಿಸಿ ನೀರಿಗೆ ಉಪ್ಪನ್ನು ಬೆರೆಸಿ ಅದನ್ನ ಒಂದೊಂದೇ ಹನಿ, ಒಂದು ಹೊಳ್ಳೆಗೆ ಇನ್ನೊಂದು ಹನಿ ಇನ್ನೊಂದು ಹಳ್ಳೆಗೆ ಹಾಕೋದ್ರಿಂದ ನಿಮ್ಗೆ ತಕ್ಕ ಮಟ್ಟಿಗೆ ನೋಸ್ ಬ್ಲಾಕ್ ಬಿಡುತ್ತೆ. ಇನ್ನೊಂದೇನ್ ಮಾಡ್ಬೋದು ನೀವು, ನೆಗಡಿ ಈಗ ತಾನೇ ಶುರು ಆಗ್ತಿದೆ ಅನ್ನುವಾಗ ಈರುಳ್ಳಿನ ಹಚ್ಚಿ ಆ ವಾಸನೆ ಫ್ಯೂಮ್ಸ್ ಬರುತ್ತಲ್ಲ, ಅದನ್ನ ನೀವು ತಗೊಳ್ಳೋದ್ರಿಂದ, ಅಂದ್ರೆ ಅಮ್ಮಂಗೆ ಒಂಚೂರು ಸಹಾಯ ಮಾಡಿದಂಗಾಗತ್ತೆ ಅಂತ ಹೇಳಿ ಈರುಳ್ಳಿ ಹಚ್ಕೊಡೋದ್ರಿಂದ ಅಡಿಗೆ ಮನೆಯಲ್ಲಿ 2-3 ಈರುಳ್ಳಿ ಅಷ್ಟು ನಿಮ್ಗೆ ತಕ್ಷಣ ಸರಿ ಹೋಗಬಹುದು ಚಾನ್ಸಸ್ ಇದೆ. ಇನ್ನೊಂದು, ನಿಮ್ಗೆ ಈ ನೋಸ್ ಬ್ಲಾಕ್ ಸರಿ ಹೋಗ್ಬೇಕು ಮತ್ತೆ ತಕ್ಷಣನೇ ಈ ನೆಗಡಿ ಬಂದಿದ್ದು ನಿಲ್ಬೇಕು ಅಂದ್ರೆ 4 ಅಥವಾ 5 ಬಸ್ಕಿ ಹುಷಾರಾಗಿ ಹೊಡೀರಿ. ಆಮೇಲೆ ಬಸ್ಕಿ ಹೊಡಿಯೋಕ್ ಹೋಗಿ ಬಿದೋಗ್ಬಿಡ್ಬಾರ್ದು. ನೀವು ಯಾವ್ದನ್ನಾದ್ರೂ ಹಿಡ್ಕೊಂಡು 4-5 ಬಸ್ಕಿ ಹೊಡೆದ್ರೆ ಆ ಮೂಗ್ನಲ್ಲಿ ಸುರಿತಾ ಇರೋಂಥ ನೀರು ತಕ್ಷಣನೇ ಸ್ಟಾಪ್ ಆಗುತ್ತೆ, ಮತ್ತೆ ನೋಸ್ ಬ್ಲಾಕು ಸರಿ ಹೋಗುತ್ತೆ.